ಹಾಯ್ ಹಲೋ ನಮಸ್ತೆ ವೆಲ್ಕಮ್ ಟು ಸಿ ಕೆ ಆರ್ ಆಲ್ ಇನ್ ಒನ್ ಚಾನಲ್. ಫ್ರೆಂಡ್ಸ್, ಇವತ್ತು ನಾವು ಮಾಡ್ತಿರೋ ಅಂಥದ್ದು ಹೆಸರು ಬೇಳೆನಲ್ಲಿ ವಡೆ ಮಾಡ್ತಾ ಇದ್ದೀವಿ. ಸೊ ಇದು ತುಂಬ ಸ್ಪೆಷಲ್ ನನಗೆ, ಬಟ್ ನನಗೆ ಗೊತ್ತಿಲ್ಲ ಈ ರೆಸಿಪಿ. ನನ್ನ ಫ್ರೆಂಡ್ ಭಾರತಿ ಅವ್ರು ಬಂದಿದ್ದಾರೆ. ಸೊ ಅವರು ತುಂಬ ಚೆನ್ನಾಗಿ ಇದು ರೆಸಿಪಿ ಮಾಡ್ತಾರೆ ಅಂತೆ, ಹಾಗಾಗಿ ಅವ್ರನ್ನ ಕರೆಸ್ಕೊಂಡಿದ್ದೀನಿ. ಅವ್ರನ್ನ ವೆಲ್ಕಮ್ ಮಾಡ್ಕೊಳ್ಳೋಣ. ಹಲೋ, ಹಾಯ್ ಭಾರತಿ ಅವರೇ. ಹಾಯ್. ಹಾಂ, ಹೆಂಗೆ ಕಲ್ತ್ರಿ ಇದನ್ನ ರೆಸಿಪಿನ? ನಾವು ಹೀಗೆ ಓನಾಗಿ ಮಾಡಿ ಟ್ರೈ ಮಾಡ್ತಾ ಇದ್ವಿ. Okay. ಚೆನ್ನಾಗ್ ಬಂತು. ಈಗ ಕಡಲೆಬೇಳೆ ಅಂದ್ರೆ ಕೆಲವ್ರಿಗೆ ಹೊಟ್ಟೆ ನೋವು ಅದು ಇದು ಬರುತ್ತೆ. ಹಾ. ಹೆಸರು ಬೇಳೆ ಒಂದ್ಸಲ ಟ್ರೈ ಮಾಡೋಣ ಅಂತ ಮಾಡಿದ್ವಿ. ತುಂಬಾ ಮಕ್ಳಿಗೆಲ್ಲ ಇಷ್ಟ ಆಯ್ತು. ನಿಮ್ದೇ ಆವಾಗ್ಲಿಂದ own recipe own recipe ನಾವೇ ಟ್ರೈ ಓಕೆ ಮಾಡಿದ್ವಿ. ಓಕೆ, ಸರಿ. ಹಾಗಾದ್ರೆ ಬನ್ನಿ, ನಿಮ್ಗೆ ಏನು ಹೆಸರು ಬೇಳೆ ವಡೆ ಮಾಡೋದಕ್ಕೆ ಬೇಕಾಗುವಂತ ಪದಾರ್ಥಗಳನ್ನ ನೋಟ್ ಮಾಡ್ಕೊಳ್ಳೋಣ. ಹೆಸರು ಬೇಳೆ ಒಂದು ಲೋಟ ಒಂದು ಹಾಫ್ ಅನ್ ಅವರ್ ಮುಂಚೆ ನೆನೆಸ್ಬೇಕು. ಹಾ. ಆಮೇಲೆ ಉಪ್ಪು, ಮೈದಾ ಬೇಕು, ಈರುಳ್ಳಿ, ಸ್ವಲ್ಪ ತುಪ್ಪ ಬೇಕು ಒಂದು 3 ಸ್ಪೂನು, ಆಮೇಲೆ ಕರಿಲಿಕ್ಕೆ ಎಣ್ಣೆ, ಆಮೇಲೆ ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಮೆಣಸು, ಹಸಿ ಮೆಣಸಿನ್ಕಾಯಿ. ಸರಿ, ಇವಾಗ ಇದನ್ನ ನೆನ್ಸಿಟ್ಕೊಂಡಿರೋದನ್ನ ಬಸ್ಕೊಂಡು ಸೋಸಿಡಬೇಕು. ಓಕೆ, ಈಗ ಫಸ್ಟ್ ಏನ್ ಮಾಡ್ತಾ ಇದ್ದೀರಾ? ಈಗ ನೆನೆಸಿರೋ ಹೆಸರು ಬೇಳೆ ಹಾಕೋತೀವಿ. ಸೋಸಿಟ್ಕೊಂಡ್ರೆ ಹೆಸರು ಬೇಳೆ. ಹಾ. ಈಗ ಮೈದಾ ಹಾಕೋತಾ ಇದ್ದೀನಿ. ಹಾ, ಮೈದಾ ಕಲಿಸ್ಬೇಕಾದ್ರೆ ಸ್ವಲ್ಪ ಆಗಿಲ್ಲ ಅಂದರೆ ಹಾಕಬಹುದು. ಸರಿ. ಈರುಳ್ಳಿ, ಈಗ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಎಲ್ಲ ಕಟ್ ಮಾಡಿ ಎಲ್ಲ ಕಟ್ ಮಾಡಿ. ಈಗ ಉಪ್ಪು ಅದಕ್ಕೆ ರುಚಿಗೆ ತಕ್ಕನಾಗೆ. ಎರಡು ಸ್ಪೂನ್ ತುಪ್ಪ, ನೋಡಿ. ಸ್ವಲ್ಪ ಸರಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಕಲಿಸ್ಬೇಕು. ಅಷ್ಟೊತ್ತಿಗೆ ಸ್ವಲ್ಪ ಎಣ್ಣೆ ಕಾಯ್ಲಿಕ್ಕೆ ಬಿಡಿ. ಕಾಯೋದಕ್ಕೆ ಎಣ್ಣೆ ಕಾಯಿ ಚೆನ್ನಾಗಿ. ಸರಿ. ಅದು ಕಳಿಸ್ಕೊಳ್ಳೋ ಅಷ್ಟರಲ್ಲಿ ಸ್ಟವ್ನ ಆನ್ ಮಾಡಿ ಬಾಣಲೆ ಇಟ್ಟು ಎಣ್ಣೆ ಕಾಯಿಸ್ಬೇಕು. ಎಣ್ಣೆ ಇದೇನು ಮಿಕ್ಸ್ ಮಾಡಿದ ತಕ್ಷಣನೇ ಹಾಕೊಳ್ಳೋ ಅಂತದ ಇದು? ಹೌದು, ಮಿಕ್ಸ್ ಮಾಡಿದ ತಕ್ಷಣನೇ ಹಾಕಬಹುದು. ಎಣ್ಣೆ ಕಾಯಿಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಬೇಕು ಕವರ್ ತಟ್ಕೊಳಕ್ಕೆ. ಹಾ, ಕೊಟ್ಟು ಈಗ ಕಲಿಸ್ಬಿಟ್ಟು ಈ ತರ ಒಡೆ ತರಕ್ಕೆ ತೊಟ್ಕೋಬಹುದು. ನಮ್ಗೆ ಎಷ್ಟು ಅಗಲ ಬೇಕು, ಚಿಕ್ಕದಾಗಾರು ತೊಟ್ಕೋಬಹುದು, ಇಲ್ಲ ದೊಡ್ಡದಾಗಾರು ತೊಟ್ಕೋಬಹುದು. ಎಣ್ಣೆ ಕಾದಿದೆ. ಈ ತರ ಈಗ ಅಗಲಾಗಿ ಈ ತರ ಒಡೆ ತರಕ್ಕೆ ತೊಟ್ಕೊಂಡು ಒಂದೊಂದೇ ಸೇಮ್ ಕಡಲೆಬೇಳೆ ಒಡೆ ಬರುತ್ತಲ್ಲ ಅದೇ ಥರ. ನೆಂಟರು ಬರ್ತಾ ಇದ್ದಾರೆ, ಅರ್ಜೆಂಟಾಗಿ ಇನ್ಸ್ಟೆಂಟಾಗಿ ಒಡೆ ಮಾಡ್ಕೊಂಡ್ಬಿಡ್ಬೋದು. ಹೆಸರು ಬೇಳೆ ಬೇಗ ನೆನೆಯುತ್ತಲ್ಲ, ಬೇಗ ಮಾಡ್ಕೋಬಹುದು.
ರುಬ್ಬಂಗಿಲ್ಲ ಏನು ರುಬ್ಬಂಗಿಲ್ಲ ಏನಿಲ್ಲ. ಈಗ ಬೋಂಡಕ್ಕೆಲ್ಲ ಈರುಳ್ಳಿ ಹೆಚ್ಚಿವಲ್ಲ, ಅಷ್ಟು ಫಸ್ಟ್ ಬೇಳೆ ನೆನೆಸಿಟ್ಬಿಟ್ಟು ಸ್ವಲ್ಪ ಕುಯ್ಯೋದ್ರೊಳಗೆಲ್ಲ ಇಚ್ಕೊಳ್ಳೋದ್ರೊಳಗೆ ನೆಂದ್ಬಿಡುತ್ತೆ. ಆರಾಮಾಗಿ ಒಡೆ ಥರಕ್ಕೂ ಇರುತ್ತೆ. ಅಂದರೆ ಇದು ಎಲ್ರಿಗೂ ಹೊಟ್ಟೆ ನೋವು ಆ ಥರ ಏನು ಬರೋದಿಲ್ಲ. ಬೇಳೆದು ಮಕ್ಕಳಿಗೆ ಇಷ್ಟು ಸಾಕು. ಕೆಂಪು ಬೆಂದರೆ ಆಗಿದೆ ವಡೆ. ಸರ್ವ್ ಮಾಡ್ತೀವಿ. ಕವಿತಾ ಅವರೇ ರೆಡಿ ಆಗಿದೆ. ಹೆಸರುಬೇಳೆ ಚಟ್ಪಟ್ ಅಂತಲೂ ಅಂತಾರೆ, ಇದಕ್ಕೆ ವಡೆ ಅಂತಲೂ ಅಂತಾರೆ. ತಿಂದು ರುಚಿ ನೋಡಿ, ಹೊಸ ರುಚಿ ಅಂತೀರಾ, ನೋಡಿ ಹೇಗಿದೆ ಅಂತ ಹೇಳಿ. ಓಕೆ, ನೋಡಿ ವೀಕ್ಷಕರೇ, ನಮ್ಮ ಭಾರತೀಯವರು ಚಟ್ಪಟ್ಟಾಗಿ ವಡೆ ಮಾಡಿಕೊಟ್ಟಿದ್ದಾರೆ, ಅದು ಯಾವುದ್ರಲ್ಲಿ? ಹೆಸರು ಬೇಳೆನಲ್ಲಿ. ಸೊ ಟೇಸ್ಟ್ ಮಾಡೋಣ ಬನ್ನಿ ಹೇಗೆ ಮಾಡಿರ್ತಾರೆ ಅಂತ. ನಿಜಕ್ಕೂ ಸೂಪರ್ ಆಗಿದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಮದ್ದೂರು ವಡೆ ತಿನ್ನಂಗ ಆಗ್ತದೆ. ಮದ್ದೂರು ವಡೆ ತರ ಇದೆ, ಆದ್ರೆ ಇದಕ್ಕೆ ಹೆಸರು ಬೇಳೆ ಇರೋದ್ರಿಂದ ಮಕ್ಕಳಿಗೆ ಒಳ್ಳೇದಂತ. ಆ ಹೆಸರು ಬೇಳೆ ಇಲ್ಲ, ಕರೆಕ್ಟ್ ಚಂದ. ಆ ಹೆಸರು ಬೇಳೆ ಎಲ್ಲ ಕರುಮ್ ಅಂತ ಇದೆ. ಸೊ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಥ್ಯಾಂಕ್ ಯು ನಮ್ಮ ವೀಕ್ಷಕರಿಗೆ. ನೀವು ಬಂದು ಚಟ್ಪಟ್ಟಾಗಿರೋಂಥ ವಡೆ ಮಾಡಿ ತೋರಿಸಿರೋದಕ್ಕೆ ತುಂಬಾ ತುಂಬಾ ಥ್ಯಾಂಕ್ಸ್. ಮತ್ತೆ ನಿಮ್ಮ ಹಾಬೀಸ್ ಏನು? ನಿಮ್ಮ ಹಾಬೀಸ್? ನಾವು ಅಡುಗೆ ಮಾಡೋ ಟೈಮಲ್ಲಿ ಪಾಪ ಇವ್ರನ್ನ ಪರಿಚಯ ಮಾಡ್ಕೊಳ್ಳೋದು ಮರ್ತೋಗ್ಬಿಟ್ಟಿದೀವಿ. ಸೊ ಯಾಕಂದ್ರೆ ಬೇಗ ಆಗಬೇಕು ಅಂತ. ಸೊ ಈಗ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ, ಪ್ರಾಪರಾಗಿ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ. ಭಾರತೀಯವರು ಹೌಸ್ ಮೇಕರು. ಸೊ ಮಕ್ಕಳನ್ನೆಲ್ಲ ಸ್ಕೂಲ್ ಕಳಿಸಿ, ಹಸ್ಬೆಂಡ್ನ ಆಫೀಸ್ ಕಳಿಸಿ, ಅವ್ರು ಫ್ರೀ ಇರೋಂಥ ಟೈಮಲ್ಲಿ ಬಂದು ಅವ್ರಿಗೆ ಗೊತ್ತಿರೋಂಥ ರೆಸಿಪಿನ ನಾವು ಕೊಟ್ಟಿದ್ದಾರೆ. ಸೊ ಅವ್ರ ಹಾಬೀಸ್ ಏನು, ಅವರು ಮನೇಲಿದ್ದಾಗ ಏನೇನು ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋಣ ಅವ್ರ ಫ್ರೀ ಸಮಯದಲ್ಲಿ. ಭಾರತೀಯವರೇ, ನಿಮ್ ಫ್ರೀ ಸಮಯದಲ್ಲಿ ನೀವೇನೇನ್ ಮಾಡ್ತೀರಾ ಮನೆಯಲ್ಲಿ? ನಾವು ಮಕ್ಕಳನ್ನೆಲ್ಲ ಬೆಳಗ್ಗೆ ಟಿಫನ್ ಮಾಡಿ ಕ್ಲಾಸಿಗೆ ಬಿಟ್ಟೆಲ್ಲ ಕಳಿಸಿ ಆದ್ಮೇಲೆ ನಾವೆಲ್ಲ ಟಿಫನ್ ತಿನ್ಕೊಂಡು ಮನೆ ಕೆಲಸ ಮುಗಿದಾದ್ಮೇಲೆ ನಾನು ಸ್ವಲ್ಪ ಟಿವಿ ನೋಡ್ತೀನಿ, ಫೋನ್ ನೋಡ್ತೀನಿ. ಅದಾದ್ಮೇಲೆ ನಮ್ ಬಟ್ಟೆ ಏನಾರ ಇದ್ರೆ ಸ್ಟಿಚಿಂಗ್ ಮಾಡ್ಕೋತೀನಿ. ನಮ್ದೆಲ್ಲ. ಟೈಲರ್ ನೀವು? ಟೈಲರ್ ಅಂತ ಏನಿಲ್ಲ, ನಮ್ಮ ಮನೆದೇ ಮಿಷನ್ ಇಟ್ಕೊಂಡು ನಮ್ ಬಟ್ಟೆಗಳು ಇದ್ರೆ ಏನಾದ್ರೂ ಸ್ಟಿಚಿಂಗ್ ಮಾಡ್ಕೋತೀನಿ ಅಷ್ಟೇ. ನೋಡಿ, ಪರವಾಗಿಲ್ಲ, ಮನೇಲೆ ಇಷ್ಟೆಲ್ಲ ಕಲ್ತ್ಕೊಂಡು ಅವರೇ ಮಾಡ್ಕೊಂಡ್ರೆ ಎಷ್ಟೋ ಸೇವಿಂಗ್ಸ್ ಆಯ್ತು ಅಂತ ಅರ್ಥ. ಮಕ್ಕಳು ಸ್ಕೂಲ್, ಮಗಳು ಸೆಕೆಂಡ್ PU, ಮಗ 8th ಸ್ಟ್ಯಾಂಡರ್ಡ್. ಹೌದು, ಅವರೆಲ್ಲ ಬರೋಷ್ಟರಲ್ಲಿ ನಮ್ಮವೆಲ್ಲ ರೆಡಿ ಮಾಡ್ಕೊಂಡು ಮಕ್ಕಳಿಗೆ ಎಲ್ಲ ಏನ್ ಬೇಕು ಸ್ನಾಕ್ಸ್ ಎಲ್ಲ ಸಂಜೆ ಟೈಮ್ ಮಾಡ್ಕೊಡೋದು. ಮನೇಲೆ ಜಾಸ್ತಿ ಮಾಡೋದು, ಹೊರಗಡೆ ಫುಡ್ ಕಡಿಮೆ ಆದಷ್ಟು. ನೋಡಿದ್ರಾ, ಹೆಲ್ತಿ ಮಾಮ್. ಹಾಗಾಗಿ ಮನೆಯಲ್ಲೇ ಆದಷ್ಟು ಮಕ್ಕಳಿಗೆ ಈ ತರ ಸ್ನಾಕ್ಗಳನ್ನ ಮಾಡ್ಕೊಡಿ. ಅವ್ರ ಸ್ಕೂಲಿಂದ ಬಂದ ತಕ್ಷಣ ಈ ತರ ಸ್ನಾಕ್ ಕೊಟ್ರೆ ತುಂಬಾ ಚೆನ್ನಾಗಿ ತಿಂತಾರೆ, ಹೆಲ್ತಿಯಾಗೂ ಇರ್ತಾರೆ ಫ್ರೆಂಡ್ಸ್. ಸೊ ನಿಮ್ಗೆ ಈ ವಡೆ ರೆಸಿಪಿ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲೇ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ಮುಂದೆ ನಾವು ಮಾಡೋವಂಥ ವಿಡಿಯೋಸ್ ಎಲ್ಲ ನಿಮಗೆ ಬೇಗ ನೋಟಿಫಿಕೇಶನ್ ಸಿಗುತ್ತೆ ಫ್ರೆಂಡ್ಸ್. ಥ್ಯಾಂಕ್ ಯು.